ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರ. ಇವತ್ತಿನ ವಿಶೇಷ ಏನು ಅಂದರೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ರಮೇಶ್ ನಿಮ್ಮ ಜೊತೆ ಇದ್ದಾರೆ. ಇವತ್ತು ಅವರ ಹಲವಾರು ಭಾವನೆಗಳನ್ನು ಹಲವಾರು ವಿಷಯಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋಕ್ಕೆ ನಮ್ಮ ಜೊತೆ ಇದ್ದಾರೆ. ರಮೇಶ್ ಅವರ ಚಿತ್ರರಂಗದ ಬದುಕಿನ ಬಗ್ಗೆ ಮಾತಾಡ್ತಾ ಹಾಗೆ ಇವತ್ತು ಈ ಸಂದರ್ಭದಲ್ಲಿ ಏನು ಹೇಳ್ಬೋದು ಅಂದರೆ ಸಿಕ್ಸರ್ ರಮೇಶ್ ಅಂತ ಹೇಳ್ಬೋದು. ಯಾಕೆಂದರೆ ಈ ವರ್ಷ ಈಗಾಗಲೇ ಬಿಡುಗಡೆಗೆ 6 ಚಿತ್ರಗಳು ಸಿದ್ಧವಾಗ್ತಾ ಇದೆ. ಅವರು ಈ ಸಿಕ್ಸರ್ ರಮೇಶ್ ಅವ್ರನ್ನ ಪ್ರೀತಿಯಿಂದ ನಿಮ್ಮ ಪ್ರೀತಿಯ ರಮೇಶ್ ಅವ್ರನ್ನ ಇವತ್ತು ಯೋಜನಾ ಕಾರ್ಯಕ್ರಮಕ್ಕೆ ನಾವು ಬರಮಾಡ್ಕೊಳ್ತೀನಿ. ಶಾರುಖ್ ಖಾನ್ ಕೂಡ ಕಿರುತೆರೆಯಲ್ಲಿ ಇದ್ದಿದ್ದಿಂದ ಪರಿಚಯ ಅಂತ ಒಂದು ಪ್ರೋಗ್ರಾಮ್ ಮಾಡ್ತಿದ್ದೆ ಟಿವಿಯಲ್ಲಿ. ಮೊದಲು ಅದು ಶಂಕರ್ ನಾಗ್ ಮಾಡ್ತಿದ್ರು, ಆಮೇಲೆ ನಾನು ಮಾಡ್ತಾ ಇದ್ದೆ. ನಂತರ ಈ ಥರ ದೀಪಾವಳಿ ಗಣೇಶ ಹಬ್ಬ ಏನೇ ಹಬ್ಬ ಇದ್ರು ನಮ್ದು ಏನೋ ಪ್ರೋಗ್ರಾಮ್ ಬರ್ತಾ ಇತ್ತು ನಮ್ಮ ಕಾಲೇಜು ಟೀಮ್ದು. ಹಾಗಾಗಿ ಏನಾಗ್ಬಿಟ್ಟಿತ್ತು ಅಂದರೆ ಕ್ಯಾಮ್ರಾ ಅಭ್ಯಾಸ ಆಗ್ಬಿಟ್ಟಿತ್ತು. ಸೊ ಫಿಲ್ಮ್ ಕ್ಯಾಮ್ರಾನ ಫೇಸ್ ಮಾಡ್ಬೇಕಾದ್ರೆ ಟೆನ್ಷನ್ನು ಅದೊಂದು ಇದೆಲ್ಲ ಏನು ಇರಲೇ ಇಲ್ಲ ನನಗೆ. ಆ್ಯಂಡ್ ಮೊದಲನೇ ಸೀನ್ ನನಗೆ ಇದ್ದಿದ್ದೇ ಮೌನಗೀತೆ ಅಂತ ನಾನು ಶೂಟ್ ಮಾಡಿದ್ದು ಮೊದಲನೇ ಚಿತ್ರ. ವೆರಿ ಫಸ್ಟ್ ಶಾಟೇ ಹೀರೋಯಿನ್ ಜೊತೆ ಅಥವಾ ಅದು 18 ವಯಸ್ಸು ಅಂತ ಡ್ಯಾನ್ಸ್ ಮಾಡಬೇಕು. ಫಸ್ಟ್ ಶಾರ್ಟೇ ಡ್ಯುಯೆಟ್ಟು, ಯಾರು ಪರಿಚಯದ ಹುಡುಗಿನ ಹಾಗೆ ಮಾಡಬೇಕು ಈ ಥರ ಸೀನು. ಬಟ್ ಏನು ಅನಿಸ್ಲಿಲ್ಲ, ಬಿಕಾಸ್ ಆಫ್ ಟೆಲಿವಿಷನ್ ನಾವು ಇದ್ದಿದ್ದರಿಂದ ಕ್ಯಾಮ್ರಾ ಒಂದು ಲೆವೆಲ್ ಅಭ್ಯಾಸ ಆಗ್ಬಿಟ್ಟಿತ್ತು. ಸರ್, ಈ ವರ್ಷ ಆಗಲೇ 6 ಚಿತ್ರಗಳು ರೆಡಿ ಇದೆ, ಒಂದು ಸೆಟ್ ಇರಬೇಕಾಗಿದೆ. ಇವತ್ತೊಂದು ಸೆಟ್ ಇದೆ ಆಲ್ರೆಡಿ ಬಿಡುಗಡೆ, 4 ಸಿದ್ಧವಾಗಿದೆ. ಒಂಥರ ಇಲ್ಲ ತಂಡುಲ್ಕರ್, ಸಚಿನ್ ತೇಂಡುಲ್ಕರ್ ಸಿಕ್ಸರ್ ರಮೇಶ್ ಅಂತ ಹೇಳಿದ್ರೆ ಇಲ್ಲ, ಅದು ನನಗೆ ಒಂದು ಖುಷಿನ ಆಗ್ತಿದೆ. ಯಾಕಂದರೆ ಕಳೆದ 4 ವರ್ಷಗಳಿಂದ ನಾನು ಬರೀ ನಾನು ಡೈರೆಕ್ಟ್ ಮಾಡ್ತಿರೋ ಫಿಲ್ಮ್ಸ್ ಆ್ಯಕ್ಟ್ ಮಾಡ್ತಿದ್ದೆ. ಹಾಗಾಗಿ ಒಂದು ವರ್ಷಕ್ಕೆ ಒಂದೇ ಒಂದು ಚಿತ್ರ ರಿಲೀಸ್ ಆಗ್ತಿತ್ತು. ಒಂದು ರಾಮಶಮ ಬಾಮ, ಆಮೇಲೆ ಸತ್ಯವಾನ್ ಸಾವಿತ್ರಿ, ನಂತರ ಆಕ್ಸಿಡೆಂಟ್, ವೆಂಕಟಾಯನ್ ಸಂಕಟ. ಈ ಥರ ವರ್ಷಕ್ಕೆ ಒಂದು ಫಿಲ್ಮ್ ರಿಲೀಸ್ ಆಗ್ತಿತ್ತು. ದಿಢೀರಂತ ಈ ವರ್ಷ ನನಗೆ ಯಾಕೆ ಒಂದು ಕಡೆ ಏನಂದರೆ ಕೈ ತುಂಬ ಕೆಲಸ, ಅದು ಖುಷಿ. ಇನ್ನೊಂದು ತುಂಬ ಅರ್ಥಪೂರ್ಣ ಚಿತ್ರಗಳೆಲ್ಲ, ಪಾತ್ರಗಳಂತೂ ನಂಗೆ ತುಂಬ ಖುಷಿ ಕೊಟ್ಟಿದೆ ಆ ಎಲ್ಲ ಚಿತ್ರಗಳದ್ದು, 6 ಚಿತ್ರಗಳದ್ದು. ಜೊತೆಗೆ ಟೀಮೆಲ್ಲ ನನ್ನ ಹಳೆ ಗೆಳೆಯರು, ಹಳೆ ಫ್ರೆಂಡ್ಸು, ಒಳ್ಳೆ ವಾತಾವರಣ. ಹಾಗಾಗಿ ಎಲ್ಲ ರೀತಿಯಲ್ಲೂ ಇದು ನನಗೆ ಖುಷಿ ಕೊಡುವಂಥ ವಿಷಯ. 6 ಚಿತ್ರಗಳು ಕೂಡ ನನಗೆ ತುಂಬ ಕುತೂಹಲ, ಇವರು ಯಾವ ಚಿತ್ರಕ್ಕೆ ಯಾವ ಪಾತ್ರಕ್ಕೆ ಹೆಚ್ಚಿಗೆ ಇಷ್ಟಪಡ್ತಾರೆ ಅನ್ನೋ ಕುತೂಹಲದಲ್ಲಿ ಕಾಯ್ತಾ ಇದ್ದೀನಿ. ಆಲ್ ಆಫ್ ದಮ್ ವೆರಿ ಡಿಫರೆಂಟ್ ಆ್ಯಂಡ್ ಸ್ಪೆಷಲ್ ಟು ಮೀ. ವೆಂಕಟಯನ್ ಸಂಕಟ, ಒಂದ್ಕಡೆ ವೆಂಕಟ ಅಂತ ವೆಂಕಟೇಶ್ ನೆನ್ಕೊತೀವಿ, ಇನ್ ಸಂಕಟ ವೆಂಕಟ ಸಂಕಟದಲ್ಲಿ ಸಿಕ್ಕಾಕೋತಾನೆ ಅಂತ ಹೇಳಿ ಹೇಳುದು. ಆ ಸಂಕಟಗಳನ್ನ ನೀವು ಯಾವ ರೀತಿ ಫೇಸ್ ಮಾಡ್ಕೊಬೇಕು? ಯಾವುದಲ್ಲಿ ಶೂಟಿಂಗ್ ಅಲ್ಲ, ಅಯ್ಯೋ ಯಾವ ಥರ ಸಂಕಟನೇ ಇಲ್ಲ, ಎಲ್ಲ ಸಂತಸಾನೇ. ಸಿನಿಮಾ ಕಥೆಯಲ್ಲೂ ಕೂಡ ವೆಂಕಟಯನ್ ಸಂಕಟ ಫಿಲ್ಮ್ ಬಗ್ಗೆ ಹೇಳ್ತಿದ್ದೀರಾ ನೀವು. ವೆಂಕಟಯನ್ ಸಂಕಟ ಬಂದು ಬರೀ ಆಡಿಯನ್ಸ್ ಒಂದು ಒಳ್ಳೆ ಟೈಮ್ ಪಾಸ್ ಚಿತ್ರ ಮಾಡಬೇಕು ಅಂತಲೇ ಹೊರಟಿದ್ದು ನಾವು. ಅದರಿಂದ ಒಂದು ಗಂಭೀರವಾದ ವಿಷಯ ಹೇಳಬೇಕು, ತುಂಬ ಲಾಜಿಕ್ ಆಗಿರಬೇಕು, ಏನೂ ಯೋಚನೆ ಮಾಡಿಲ್ಲ. ಬಂದು ಒಳಗೆ ಬಂದು ಕೂತ್ಕೊಂಡ್ರೆ ಇಡೀ ಫ್ಯಾಮಿಲಿ ಹ್ಯಾಪಿಯಾಗಿ ಹೋಗಬೇಕು ಅನ್ನೋದೇ ಒಂದೇ ಉದ್ದೇಶವಾಗಿತ್ತು. ಐ ಥಿಂಕ್ ಆ ನಿಟ್ಟಲ್ಲಿ ನಾವು ಗೆದ್ವಿ ಅನಿಸುತ್ತೆ. ಆ್ಯಂಡ್ ಇಟ್ ವಾಸ್ ವೆರಿ ಎಪಿಸೋಡಿಕ್ ಆ ಫಿಲ್ಮು. ಒಂದು ಎಪಿಸೋಡು ಒಂದು ನಗಿಸೋದು ಮತ್ತು ಇನ್ನೊಂದು ಎಪಿಸೋಡು ಆ ಥರ ಕನೆಕ್ಟ್ ಮಾಡ್ಕೊಂಡು ಹೋಗಿದ್ದು ಚಿತ್ರ. ಆ್ಯಂಡ್ ಆ ಟ್ರಾಫಿಕ್ ಕಾನ್ಸ್ಟೇಬಲ್ ರೋಲ್ ಮಾಡಿದ್ದು, ಆ್ಯಂಡ್ ಅದು ಎಲ್ಲರೂ ಲೈಫಲ್ಲಿ ನಡೆಯುತ್ತೆ ಅನಿಸುತ್ತೆ. ಅಂದರೆ ನಾವು ತುಂಬ ಕಷ್ಟಪಟ್ಟು ಏನೋ ಕೆಲಸ ಮಾಡಿರ್ತೀವಿ, ಅದರ ಹೆಸರು ಇನ್ನೊಬ್ಬ ಯಾರು ಕೊಟ್ಟೋಗಿರುತ್ತೆ, ಹೊಟ್ಟೆವ್ರದ್ದು ಹೋಗುತ್ತೆ ಎಷ್ಟೊಂದಲ್ಲ, ಏಯ್ ನಾನು ಮಾಡಿದ್ದದು ಅಂತ ಹೇಳ್ತಾ ಇರ್ತೀವಿ, ಯಾರು ಕೇರ್ ಮಾಡಲ್ಲ. ಆ ಥರ ಒಂದು ಪಾತ್ರ ಇತ್ತದು ವೆಂಕಟಂದು. ಸೊ ಅದು ನನಗೆ ಇಷ್ಟ ಆಯಿತು. ಕಷ್ಟಪಡೋದಲ್ಲ ವೆಂಕಟ, ಬಟ್ ಆ ಕ್ರೆಡಿಟೆಲ್ಲ ಲಡ್ಡು ಅನ್ನೋ ಅವನು ಅಸಿಸ್ಟೆಂಟ್ಗೆ ಹೋಗ್ತಾ ಇರುತ್ತೆ. ಸೊ ಇವನು ಸಂಕಟದಲ್ಲಿ ಸಿಕ್ಕಾಕೊಳ್ತಾನೆ ಅನ್ನೋದು ಐಡಿಯಾ ಆಯಿತು. ಅದರಲ್ಲಿ ಉಮೇಶ್ ಅಣ್ಣ ಮಾಡಿದ್ದ ಅಜ್ಜಿ ಪಾತ್ರ ಆಗಲಿ, ಈ 7-8 ಜನ ಹೊಸಬ್ರನ್ನ ಆ್ಯಕ್ಟ್ ಮಾಡಿಸಿದ್ದಾಗಲಿ, ಮತ್ತೆ ವಾಪಸ್ ಸ್ಕೂಲ್ಗೆ ಹೋಗುವಂಥ ಒಂದು ಪಾತ್ರ ಇದೆಯಲ್ಲ, ಈ ವಯಸ್ಸಲ್ಲಿ ನಮಗೆ ಯಾಕೆ ಕರೀತಾರೆ ಕಾಲೇಜ್ಗೆಲ್ಲ ಹೋಗೋಕೆ, ಅವಕಾಶ ಯಾರಿಗೂ ಸಿಗಲ್ಲ. ಅದು ಸಿನಿಮಾದಲ್ಲಿ ಮಾತ್ರ ಸಾಧ್ಯ, ಈ ವಯಸ್ಸಲ್ಲಿ ವಾಪಸ್ ಕಾಲೇಜ್ಗೆ ಹೋಗೋದು. ಆ ಖುಷಿಯೆಲ್ಲ ಸಿಕ್ತು ವೆಂಕಟ ಅಲ್ಲಿ. 6 ಸಿನಿಮಾಗಳು ಯಾವ ರೀತಿ ವಿಭಿನ್ನವಾಗಿರುತ್ತೆ ಪಾತ್ರಗಳು? ಆ ಆಯ್ಕೆಯಲ್ಲಿ ತುಂಬ ಕೇರ್ಫುಲ್ಲಾಗಿ ಇದ್ದೀನಿ ನಾನು. ಯಾಕಂದರೆ ನಾವು ಎಷ್ಟು ಸಿನಿಮಾಗಳು ಮಾಡ್ತೀವಿ ಅನ್ನೋದಕ್ಕಿಂತ ಯಾವ ಥರ ಸಿನಿಮಾ ಮಾಡ್ತೀವಿ ಅನ್ನೋದು ಮುಖ್ಯ ಆಗುತ್ತೆ. 97 ಈ ಥರ ಮಾಡಿದ್ದೀನಿ ನಾನು, 9 ಫಿಲ್ಮ್, 10 ಫಿಲ್ಮು. ಬಟ್ ಒಂದು ಕಥೆಗಿಂತ ಇನ್ನೊಂದು ಕಥೆ ವಿಭಿನ್ನವಾಗಿರೋದು, ಒಂದು ಪಾತ್ರಕ್ಕಿಂತ ಇನ್ನೊಂದು ಪಾತ್ರ ವಿಭಿನ್ನವಾಗಿರೋದು, ಹಾಗಾಗಿ ಎಲ್ಲವೂ ಸ್ವಾರಸ್ಯವಾಗಿ ಇತ್ತು. ಅದೇ ಥರ ಈ ಸಲ ನಾವು ಪ್ರಯತ್ನ ಪಡ್ತಾ ಇರೋದು, ಯಾವುದೇ ಒಂದು ಪಾತ್ರ ಇನ್ನೊಂದು ಪಾತ್ರ ಹತ್ರ ಇರಬಾರ್ದು, ಪ್ಯಾರಲ್ ಆಗಿರಬಾರ್ದು ಅನ್ನೋ ಎಚ್ಚರಿಕೆಯಿಂದನೇ ಮಾಡಿದ್ದೀನಿ. ಮೊದಲನೇ ಚಿತ್ರ ಬಂದು ಹೇ ಸರಸು ಅಂತ. ಹೇ ಸರಸುಲಿ ನನ್ನ ಪಾತ್ರ ಏನು ಅಂದರೆ, ಒಬ್ಬ ಒಳ್ಳೆಯವನು ಆದರೆ ಮನೆಯಲ್ಲಿ ತುಂಬ ಒತ್ತಡ, ಒಂದು ಕಡೆ ಅಮ್ಮನಿಗೆ ಆರೋಗ್ಯ ಸರಿ ಇಲ್ಲ,
ತಂಗಿನ ಸ್ಕೂಲ್ ಸೇರಿಸ್ಬೇಕು, ಫೀಸ್ ಕಟ್ಟಬೇಕು, ಈ ಕಡೆ ಅಪ್ಪ ಯಾವುದೋ ಪೊಲೀಸ್ ಕೇಸಸ್ಗೆ ಹಾಕೊಂಡ್ಬಿಟ್ಟಿದ್ದಾರೆ, ಅವ್ರನ್ನ ಹೊರಗಡೆ ತರಬೇಕು. ಈ ಹಣದ ಒತ್ತಡದಿಂದ ಒಬ್ಬ ಮನುಷ್ಯ, ಒಬ್ಬ ಒಳ್ಳೆ ಮನುಷ್ಯ ಕೂಡ ಬೇರೆ ಥರ ಅಡಕ್ಷನ್ ಮಾಡ್ಬಿಡ್ತಾನೆ. ಈ ಎಲ್ಲ ವ್ಯಕ್ತಿ ಹಿಂದೆ ಒಂದು ಪಾಸ್ಬುಕ್ ಇರುತ್ತೆ ಅಂತ ಹೇಳ್ತಾರೆ. ಆ ಪಾಸ್ಬುಕ್ ನಿಮ್ಮ ನಿರ್ಧಾರಗಳನ್ನೆಲ್ಲ ಬದಲಾಯಿಸ್ಬಿಡುತ್ತೆ. ಆ ಥರ ಇವನ್ ಪಾಸ್ಬುಕ್ ಜೀರೋ ಇರುತ್ತೆ ಬ್ಯಾಂಕ್ ಬ್ಯಾಲೆನ್ಸು, ಹಾಗಾಗಿ ಇವನು ಯೋಚನೆ ಮಾಡೋ ರೀತಿ ಬೇರೆ ಥರ ಆಗುತ್ತೆ, ಸುಳ್ಳುಗಳು ಹೇಳಕ್ಕೆ ಶುರು ಮಾಡಿಬಿಡ್ತಾನೆ, ಆ್ಯಂಡ್ ಎಲ್ಲರೂ ಸಿಗಾಕ್ಸ್ಬಿಡ್ತಾರೆ, ಅದರಿಂದ ಎಲ್ರಿಗೂ ಸಮಸ್ಯೆಗಳು ಶುರು ಆಗುತ್ತೆ. ಆ ಥರ ಒಂದು ಚಿತ್ರ ಹೇ ಸರಸು. ಆ್ಯಂಡ್ ಇಡೀ ಫಿಲ್ಮ್ ಬಂದು ಕಾಮಿಡಿ ಫಿಲ್ಮ್ ಅದು. ಈ ಥರ ಒಂದು ಪ್ರಾಬ್ಲಮ್ ಇದ್ದರೂ ಕೂಡ ಆ ಪ್ರಾಬ್ಲಮಿಂದ ಬರೋ ಕನ್ಫ್ಯೂಷನ್ಸು, ಇವನು ಏನೋ ಒಂದು ಸುಳ್ಳು ಹೇಳೋಕ್ಕೋಗಿ, ನಮ್ಮ ಪಾಪ ಪಾಂಡವರು ಮಾಡಿದ್ರಲ್ಲ ಚಿದಾನಂದ, ಅವರೊಂದು ಮುಖ್ಯವಾದ ಪಾತ್ರ ಮಾಡಿದ್ದಾರೆ, ಅವನು ಸಿಕ್ಸ್ ಹಾಕ್ಸಿ. ಈ ಥರ ಒಂದು ಫಿಲ್ಮ್ ಹೇ ಸರಸು. ಇದು ಮಲಯಾಳಂ ಚಂದ್ರಲೇಖ ಅನ್ನೋ ಹೆಸರಲ್ಲಿ ಬಂದಿತ್ತು, ಮೋಹನ್ಲಾಲ್ ಅವರು ಆ ಪಾತ್ರ ಮಾಡಿದರು, ಅದನ್ನು ನಾವು ಹೇ ಸರಸು ಅಂತ ಮಾಡಿದ್ವಿ. ಬಿ ರಾಮಮೂರ್ತಿ ಅವರ 50ನೇ ಚಿತ್ರ, ನಿರ್ದೇಶನದ ಚಿತ್ರ ಅದು. ಎರಡನೇ ಚಿತ್ರ ಅದಾದಮೇಲೆ ಬರೋ ಚಿತ್ರ ಹೆಸರು ಮೂರು ಗುಟ್ಟು ಒಂದು ಸುಳ್ಳು ಒಂದು ನಿಜ ಅಂತ. ನಿಮಗೆ ಟೈಟ್ಲ್ ಹೇಳೋತ್ರ ಅದು ಇಟ್ಸ್ ನ್ಯೂ ಸಬ್ಜೆಕ್ಟ್ ಅದು. ದಿನೇಶ್ ಬಾಬು ಡೈರೆಕ್ಟರು. ದಿನೇಶ್ ಬಾಬು ಅವರು, ನಾನು ಅಮೃತವರ್ಷಿ ಅಂತ ಒಂದು ಫಿಲ್ಮ್ ಮಾಡಿದ್ವಿ, ಅದನ್ನು ಜನ ತುಂಬ ಇಷ್ಟಪಟ್ಟಿದ್ದರು. ಹಾಗಾಗಿ ನಾನು ದಿನೇಶ್ ಅವರಿಗೆ ಅದನ್ನೇ ಹೇಳ್ತಾ ಇದ್ದೆ, ಸರ್ ನಾವು ಫಿಲ್ಮ್ ಮಾಡೋದು ಒಂದು ಒಳ್ಳೆ ಪಾತ್ರ ಬೇಕು ನನಗೆ, ಒಳ್ಳೆ ಫಿಲ್ಮ್ ಮಾಡೋಣ ಅಂತ. ಅವ್ರ ಫಿಲ್ಮ್ಸಲ್ಲಿ ಕೆಲವು ಗೆಸ್ಟ್ ರೋಲ್ಸ್ ಮಾಡಿದ್ದೀನಿ, ನನ್ನ ಆಕ್ಸಿಡೆಂಟಲ್ಲಿ ಅವ್ರು ಆ್ಯಕ್ಟ್ ಮಾಡಿದ್ದಾರೆ ಅದೆಲ್ಲ ಇದೆ, ಬಟ್ ಸ್ಟಿಲ್ ತುಂಬ ಒಳ್ಳೆ ಪಾತ್ರ ಸಿಕ್ಕಿದ್ದು ಅಂದರೆ ಮೂರು ಗುಟ್ಟಲ್ಲಿ ನನಗೆ. ಆ್ಯಂಡ್ ನಾನು ತುಂಬ ಫಿಲ್ಮ್ ನಾನು ಮಾಡಿರೋ ಒಂದೀಗ 100 ಫಿಲ್ಮಲ್ಲಿ ಬಹುತೇಕ ಫಿಲ್ಮ್ಸಲ್ಲಿ ಎಲ್ಲ ಬರೀ ಸಿಟಿ ಫಿಲ್ಮ್ಸ್ ಜಾಸ್ತಿ, ಕ್ಯಾರೆಕ್ಟರ್ ನನ್ನ ಪಾತ್ರ ಯಾವಾಗಲೋ ಸಿಟಿಯಲ್ಲಿ ಹುಡುಗನ ಪಾತ್ರ ಜಾಸ್ತಿ ಮಾಡಿದ್ದೀನಿ. ಹಳ್ಳಿ ಪಾತ್ರ ಒಂದು ಬೇಕಾಗಿತ್ತು, ಗ್ರಾಮೀಣ ವಾತಾವರಣದಲ್ಲಿ ನಡಿಬೇಕು, ಗ್ರಾಮೀಣ ಭಾಷೆ ಮಾತಾಡಬೇಕು ಅನ್ನೋ ತುಂಬ ದಿವಸದ ಪ್ಲಾನ್ ಮಾಡ್ತಿದ್ದೆ, ಅದು ಸಿಕ್ಕಿದೆ ಮೂರು ಗುಟ್ಟುವಲ್ಲಿ. ಆ ಸ್ಪಾಟಲ್ಲಿ ಏನಷ್ಟು ಕಷ್ಟ ಆಗಲಿಲ್ಲ ನನಗೆ, ಸ್ವಲ್ಪ ಎಡವಟ್ಟಾದರೂ ಮಾಡಿಬಿಡ್ತಿದ್ದೆ. ಬಟ್ ಡಬ್ಬಿಂಗ್ ಕೂತ್ಕೊಂಡಾಗ ಪಕ್ಕದಲ್ಲಿ ನಮ್ಮ ಮಳವಳ್ಳಿ ಸಾಯಿಕೃಷ್ಣ ಅವರು ಬಂದರು ಮಂಡ್ಯ ಭಾಷೆ ಹೇಳ್ಕೊಡೋಕ್ಕೆ, ಅವ್ರು ನಂಗೆ ಗೊತ್ತಿಲ್ಲ ಸರ್ ತಪ್ಪ ಸರ್ ನೀವು ಏನು ಹೇಳ್ಕೊಡ್ತೀರೋ ಅದು ಗಿಣಿತರ ಹೇಳ್ತೀನಿ ನಾನು, ದಯವಿಟ್ಟು ಕರೆಕ್ಟಾಗಿ ಹೇಳ್ಕೊಡಿ ಅಂಥೇಳಿ ಅದನ್ನು ಆ ಥರ ಮಾಡಿದ್ದೀನಿ. ಆ ಪಾತ್ರದ ಹೆಸರು ಅಪ್ಪು ಅಂತ. ಮೂರು ಗುಟ್ಟು ಇಡೀ ಚಿತ್ರನೇ ನಾನು ಒಳಗಡೆ ಒಂದು ಮನೆ ಒಳಗೆ ಬಂದು ಅಲ್ಲಿ ಕೋಮಲ್ರಿರ್ತಾರೆ, ಕೋಮರ್ಗೆ ಟಾರ್ಚರ್ ಕೊಡೋದು ಇದೇ ಚಿತ್ರ, ಮೂರನೇ ಚಿತ್ರ. ಅದ ನಂತರ ಬರೋ ಚಿತ್ರ ಬಂದು ಈಗ ಕ್ರೇಜಿ ಕುಟುಂಬ ಅಂತ. ಕ್ರೇಜಿ ಕುಟುಂಬದ ಹೈಲೈಟ್ ಏನು ಅಂದರೆ ಇಡೀ ಚಿತ್ರ ಅಗೇನ್ ಇದೊಂದು ಗ್ರಾಮೀಣದಲ್ಲಿ ಒಂದು ಗ್ರಾಮದಲ್ಲಿ ನಡೆಯುತ್ತೆ, ಉತ್ತರ ಕರ್ನಾಟಕದಲ್ಲಿ ನಡೆಯುತ್ತೆ. ಉತ್ತರ ಕರ್ನಾಟಕದಲ್ಲಿ ಒಂದು ಕುಕ್ಕು ಗ್ರಾಮದಲ್ಲಿ, ಒಂದು ಸಣ್ಣ ಗ್ರಾಮದಲ್ಲಿ ಇರುವಂಥ ಒಂದು ಫ್ಯಾಮಿಲಿ. ಅನಂತ್ನಾಗ್ ಅವರು ನನ್ನ ಫಾದರು, ನಾನು, ನನಗೊಳು ಪುಟ್ಟ ಮಗಳಿದ್ದಾಳೆ, ಮನೇಲಿ ಎಲ್ಲ ಪ್ರತಿಭಾವಂತರು, ಆದರೆ ಒಬ್ಬೊಬ್ಬರು ಒಂಥರ ಕ್ರೇಜಿ, ಒಬ್ಬೊಬ್ಬರು ಒಂದು ಹುಚ್ಚಿದೆ, ಅದಕ್ಕೆ ಕ್ರೇಜಿ ಕುಟುಂಬ ಅಂತ ಹೆಸರಿಟ್ಟಿದ್ವಿ. ಇವರು ಎಲ್ಲ ಕನಸುಗಳು ಈಡೇರುತ್ತಾ, ಅಥವಾ ಯಾವುದೋ ಒಂದು ಹಳ್ಳಿಯಲ್ಲಿದ್ದಾರೆ ಒಂದೇ ಕಾರಣಕ್ಕಾಗಿ ಇವರು ಬೆಳಕಿಗೆ ಬರೋದೇ ಇಲ್ವಾ ಅನ್ನೋದು ಸಬ್ಜೆಕ್ಟ್. ಎಷ್ಟೋ ಜನ ನಾವು ಈ ನಾನು ಈ ರಿಯಾಲಿಟಿ ಶೋಸು ಟೆಲಿವಿಷನ್ಲ್ಲ ಬರ್ತಾರೆ ನೋಡಿ, ಎಂಥ ಅದ್ಭುತವಾದ ಪ್ರತಿಭೆಗಳು, ಇವ್ರಿಗೆಲ್ಲ ನೆಲ ಸಿಕ್ಕಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ ನಮಗೆ. ಏನೋ ನಮಗೆಲ್ಲ ಕೆಲವು ಅವಕಾಶಗಳು ಸಿಕ್ಬಿಡ್ತು, ಎಷ್ಟೋ ಜನಕ್ಕೆ ಅವಕಾಶ ಸಿಕ್ಕಿಲ್ಲ. ಆ ಥರ ಪ್ರತಿಭೆ ಇದ್ದು ಸರಿಯಾಗಿ ಅವಕಾಶ ಸಿಗದೇ ಇರುವಂಥ ಒಂದು ಫ್ಯಾಮಿಲಿ ಕ್ರೇಜಿ ಕುಟುಂಬ. ಅದು ಚಿತ್ರೀಕರಣ ಬರೀ ಹಾಡುಗಳು ಬ್ಯಾಲೆನ್ಸ್ ಇದೆ, ಉತ್ತರ ಕರ್ನಾಟಕದ ಭಾಷೆಯಲ್ಲೇ ಇಡೀ ಚಿತ್ರ ನಡೆಯುತ್ತೆ. ಸರ್ ಇಲ್ಲಿ ಉತ್ತರ ಕನ್ನಡ ಭಾಷೆ, ಆ ಕಡೆ ಮಂಡ್ಯ ಭಾಷೆ. ಹೌದು ಹೌದು, ಎರಡು ಹಳ್ಳಿ ಸಬ್ಜೆಕ್ಟ್ಸು, ಬೇರೆ ಬೇರೆ ಥರ ಪಾತ್ರಗಳು, ಎರಡು ಖುಷಿ ಕೊಟ್ಟು ಅದಕ್ಕೆ ಚೇಂಜ್ ಮಾಡಿ ಈಗ ಈ ಫಿಲ್ಮ್ ಟೋಟಲಿ ಸಿಟಿ ಸಬ್ಜೆಕ್ಟ್. ಪ್ರೀತಿಯಿಂದ ರಮೇಶ್, ಇದರಲ್ಲಿ ನನ್ನ ಕ್ಯಾರೆಕ್ಟರ್ ಬಂದು ವೆರಿ ಸ್ಟೈಲಿಶು, ಬಿಗ್ ಬಂಗ್ಲಾ, ಕಾರು, ಏನೋ ಮಾಲು ಗಿಲು ಓಡಾಡುವಂಥ ಹುಡುಗ, ಒಬ್ಬ ವ್ಯಕ್ತಿ, ಆ ಥರ ಒಂದು ಪಾತ್ರ. ಆ್ಯಂಡ್ ದಿಸ್ ಅ ಲವ್ ಸ್ಟೋರಿ. ಪ್ರೀತಿಯಿಂದ ರಮೇಶ್ ಬಂದು ಬೇರೆ ನಾಲ್ಕು ಫಿಲ್ಮ್ಸು ಕಾಮಿಡಿ ಬೇಸ್ಡು, ಮನೋರಂಜನೆ ಬೇಸ್ಡು, ಪ್ರೀತಿಯಿಂದ ರಮೇಶ್ ಟೋಟಲಿ ರೊಮ್ಯಾಂಟಿಕ್ ಫಿಲ್ಮ್. ನಮ್ಮ ಚಂದ್ರಮುಖಿ ಪ್ರಾಣಸಖಿ ಅಥವಾ ಸಂಭ್ರಮ ಆ ಥರ ಫಿಲ್ಮು, ಮುಂಗಾರಿನ ಮಿಂಚು ಈ ಥರ ಸಬ್ಜೆಕ್ಟ್. ನಂತರ ಕೃಷ್ಣ ನೀ ಲೇಟಾಗಿ ಬರೋವಂಥ ಒಂದು ಫಿಲ್ಮ್ ಮಾಡಿದ್ವಿ, ಮೋಹನ್ ಅವರು ಡೈರೆಕ್ಟ್ ಮಾಡಿದ್ದಾರೆ. ಅದರಲ್ಲಿ ನನ್ನ ಪಾತ್ರ ಏನು ಅಂದರೆ ಒಂದು ಲೇಡೀಸ್ ಕಾಲೇಜ್, ಬರೀ ಹೆಣ್ಮಕ್ಳು ಇರ್ತಾರೆ, ಅಲ್ಲಿರುವಂಥ ಏಕೈಕ ಪುರುಷ ಲೆಕ್ಚರರ್ ಇವನು. ಸೊ ಬರೀ ಹೆಣ್ಮಕ್ಳು, 3000 ಹೆಣ್ಮಕ್ಳು ಮಧ್ಯೆ ಇವನು ಒಬ್ಬನೇ ಗಂಡಸು, ಅವರೆಲ್ಲರೂ ಸರಿ ಇವನು ಕಾಟ ಕೊಡ್ತಿರ್ತಾರೆ, ಎಲ್ಲರೂ ಇವನು ಗೋಳೆ ಕೊಲ್ತಿರ್ತಾರೆ, ಅವರೆಲ್ಲ ಹೇಗೆ ತಪ್ಪಿಸ್ಕೊಳ್ತಾನೆ ಇವನು ಅವರಿಂದ, ಇವನಿಗೆ ಹೆಣ್ಮಕ್ಳು ಕಂಡ್ರೆ ಆಗಲ್ಲ. ಅದಕ್ಕೆ ಕಾರಣ ಬಂದು ಬ್ಯಾಂಕ್ ಜನಾರ್ದ ನನ್ನ ಗುರು, ಅದರಲ್ಲಿ ಹೆಣ್ಮಕ್ಳನ್ನ ಕಣ್ಣೆತ್ತಿ ನೋಡಬೇಡ, ಅದೇ ಒಂದು ದೊಡ್ಡ ಅನಾಹುತ ಕಾದಿದೆ ಅಂತ ಹೆದರ್ಸ್ಬಿಟ್ಟಿರ್ತಾರೆ. ಸೊ ಅವ್ರ ಹೆಣ್ಮಕ್ಳನ್ನ ಕಣ್ಣೆತ್ತಿ ನೋಡೋದಿಲ್ಲ ಆ ಫಿಲ್ಮಲ್ಲಿ, ಅದರಿಂದ ಬರೋ ತೊಂದರೆ. ಸಾಲದೊಂದು ಈ ಕಡೆ ನೀತು, ಆ ಕಡೆ ನಿಧಿ, ಇಬ್ಬರು ಕಾಟ ಕೊಡ್ತಿರ್ತಾರೆ, ಮೋಹನ್ ಡೈರೆಕ್ಟ್ ಮಾಡಿದ್ದಾರೆ. ಇಟ್ಸ್ ಇಂಟ್ರೆಸ್ಟಿಂಗ್ ಫಿಲ್ಮ್. ಕೃಷ್ಣನೇ ಲೇಟಾಗಿ ಬರೋ, ಅದು ಇದು ನಂತರ ಬರ್ಬೋದು. ಆರನೇ ಚಿತ್ರ ಒಂದು ನಾನು ಶುರು ಮಾಡ್ತೀನಿ, December 12 ಶುರು ಮಾಡ್ತೀನಿ, ಈ ಫಿಲ್ಮ್ ಮುಗಿಸ್ಕೊಂಡು ಶುರು ಮಾಡ್ತೀನಿ. ಅದು ಒಂದು ವಿ ಶೇಖರ್ ಅಂತ ತಮಿಳ್ ಡೈರೆಕ್ಟರು ಡೈರೆಕ್ಟ್ ಮಾಡ್ತಾ ಇದ್ದಾರೆ. ಅದು ರಿಮೇಕ್, ಅದು ತಮಿಳ್ ಫಿಲ್ಮ್ ಒಂದಿತ್ತು, ಅದೇನು ವರವು ಎಟ್ಟನ ಸಲವು ಪತ್ತನ ಅಂತ
ಅಂದರೆ ಏನಾಗ್ತದೆ ಅಂದರೆ ನಾವು ಎಲ್ರಿಗೂ ಪ್ರತಿಯೊಬ್ಬರಿಗೂ ಅದು ಯಾವುದೇ ಲೆವೆಲ್ ಕುಟುಂಬದವ್ರು ಇರಲಿ ನಮ್ಗೇನು ಸಂಬಳ ಬರುತ್ತೋ ಅದಕ್ಕಿಂತ ಜಾಸ್ತಿನೇ ಖರ್ಚಾಗುತ್ತೆ ಯಾವಾಗಲೂ. ಆ ಸಂಬಳದೊಳಗೆ ಖರ್ಚು ಮಾಡೋದು ಅನ್ನೋದು ಅಸಾಧ್ಯ ಆಗ್ಬಿಟ್ಟಿದೆ ಎಲ್ರಿಗೂ. ಸೊ ಅದು ಕತೆ ಏನು ಅಂದರೆ ಬಜೆಟಲ್ಲಿ ಮಾಡಿ, ನಿಮ್ಮ ಲೈಫನ್ನು ಬಜೆಟ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ತೊಂದರೆ ಸಿಗಾಕೊಳ್ತೀರಾ. ದಯವಿಟ್ಟು ಎಷ್ಟು ಸಂಪಾದಿಸಿದ್ರೋ ಅಷ್ಟೇ ನಿಮಗೆ ಖರ್ಚಿರಲಿ ಅನ್ನೋದು ಕ್ಯಾರೆಕ್ಟರು. ನನ್ನ ಕ್ಯಾರೆಕ್ಟರ್ ಬಂದು ನನ್ನ ಹೆಂಡತಿ ಒಬ್ಬರು ಇರ್ತಾರೆ ಅದರಲ್ಲಿ, ಮೀನಾ ಮಾಡ್ತಿದ್ದಾರೆ ಆ ರೋಲು. ಅವ್ರಿಗೆ ತುಂಬ ಅಕ್ಕಪಕ್ಕ ಮನೆಯವರೆಲ್ಲ ಇಷ್ಟು ಚೆನ್ನಾಗಿರ್ಬೇಕು, ನಮಗೆ ಇದೆಲ್ಲ ಇಲ್ವಲ್ಲ ಅನ್ನೋ ಆಸೆ. ಸೊ ಅವ್ರಿಗೋಸ್ಕರ ನಾನು ಏನೇನೋ ತರಕ್ಕೆ ಹೋಗಿ ಒಬ್ಬ ಗಂಡಾಗಿ ಏನೇನು ತೊಂದರೆಗಳು ಸಿಗಾಕೊಳ್ತೀನಿ ಅನ್ನೋದು ಕತೆ. ಎಲ್ಲ ಒಂದು ಕಡೆ ಕನ್ನಡ ಚಿತ್ರರಂಗ ಮತ್ತು ಏನು ಅಭಿಮಾನಿಗಳು ಇರ್ತಾರೆ ಅವ್ರಿಗೆ ಎಲ್ಲ ಕನ್ನಡಿಗರಿಗೆ ಎಲ್ಲರಿಗೂ ಪ್ರೀತಿಯಿಂದ ರಮೇಶ್ ಅನ್ನೋದು ಆ ಟೈಟ್ಲಿಗಿನ ಮುಂಚೆನೇ ನಿಮ್ಮನ್ನು ಭಾಳ ಪ್ರೀತಿಯಿಂದ ಎಲ್ಲ ಪ್ರೀತಿಯಿಂದ ನೋಡ್ಕೋತಾರೆ, ಒಂದು ರಪ್ಪಿಸ್ತಾರೆ ನಿಮ್ಮನ್ನು. ಆಮೇಲೆ ಕಲಾವಿದರು ಕೂಡ ಅಷ್ಟೇ, ಯಾರ ಬಗ್ಗೆನೂ ರಮೇಶ್ ಸರ್ ಅನ್ನೋ ಸಾಕು ನಿಮ್ಮ ಬಗ್ಗೆ ಭಾಳ ಪ್ರೀತಿಯಿಂದ ಮಾತಾಡ್ತಾರೆ. ಈ ಒಂದು ಸ್ನೇಹ ಜೀವನ ಹೇಗೆ ಅಂತಂದ್ರೆ ನಿಮಗೆ ನಮ್ಮ ಪ್ರಕಾರ ಯಾರು ದ್ವೇಷಿಗಳು ಇಲ್ಲ ಅನ್ಸುತ್ತೆ ನನಗೆ, ಯಾರು ಯಾರಿಗೂ ಇರಬಾರ್ದು ಅನಿಸ್ತಾ ನನಗೆ, ನನಗೆ ಮಾತ್ರ ಅಲ್ಲ, ನನಗೆ ಈ ದ್ವೇಷ ಅನ್ನೋದಾಗಲಿ ಅಸೂಯೆ ಅನ್ನೋದಾಗಲಿ ಕೋಪ ಅನ್ನೋದಾಗಲಿ ಇದೆಲ್ಲ ಇಟ್ ಹಾರ್ಮ್ಸ್ ಅಸ್ ಸಿಕ್ಕಾಬಿಟ್ಟೆ ನಿಮಗೆ ತೊಂದರೆ ಆಗುತ್ತೆ ಅದರಿಂದ ಅನ್ಸೋದ್ರೆ. ನಾವು ಎಷ್ಟು ದೂರ ಇರ್ತೀವೋ ಅಷ್ಟು ಹಿತವಾಗಿರುತ್ತೆ, ಅಷ್ಟು ಕೂಲಾಗಿರುತ್ತೆ ಲೈಫು, ಅಷ್ಟು ಸುಖವಾಗಿರುತ್ತೆ ಅನಿಸುತ್ತೆ. ಅದೇನೋ ಚಿಕ್ಕ ವಯಸ್ಸಿಂದ ನಮ್ಮ ಅಮ್ಮನೂ ಅದೇ ಥರ ಇದ್ದರು, ಅದು ನನ್ನ ಸ್ವಭಾವಕ್ಕೆ ಬಂದುಬಿಡ್ತು. ಅದರಿಂದ ನನಗೆ ತುಂಬ ಪ್ಲಸ್ ಆಗಿದೆ, ತುಂಬ ನನಗೆ ಹೆಲ್ಪ್ ಆಗಿದೆ, ನನಗೆ ಖುಷಿ ಆಗುತ್ತೆ. ನಿಮ್ಗೆ ಯಾರೇ ಕಲಾವಿದ್ರ ಮನೆಗೆ ಹೋದ್ರು ಸರಿ ಅಥವಾ ಯಾರೇ ಕನ್ನಡಿಗರ ಮನೆಗೆ ಹೋದ್ರು ಸರಿ ಅಷ್ಟೇ ಪ್ರೀತಿಯಿಂದ ನಮ್ಮನ್ನು ನಾನು ಧೈರ್ಯವಾಗಿ ಇಡೀ ಪ್ರಪಂಚದಲ್ಲಿ ಯಾರೇ ಕನ್ನಡಿಗರಿದ್ದರು ಧೈರ್ಯವಾಗಿ ಅವ್ರ ಮನೆಗೆ ಹೋಗಿ ಹಲೋ ನಮಸ್ಕಾರ ಅಂದರೆ ಅವ್ರು ನಮಸ್ಕಾರ ಬನ್ನಿ ಕಾಫಿಗೆ ತೊಳಿ ಅಂತ ಹೇಳ್ತಾರಲ್ಲ, ಅದನ್ನು ಸಿಕ್ಕಾಬಿಟ್ಟೆ ಖುಷಿ ಕೊಡುತ್ತೆ. ಅಷ್ಟು ನಾವು ಗೆಲ್ಸಿರೋದು. ಕೊನೆಗೆ ನಾವು ಇಷ್ಟು ವರ್ಷ ನಾವು ಇಲ್ಲಿ ಏನು ಮಾಡಿದ್ದೀವಿ, ನಾವು ಏನು ಪಾತ್ರಗಳು ಮಾಡಿದ್ದೀವಿ, ಅವಾರ್ಡ್ ತೊಗೊಂಡಿದ್ದೀವಿ, ಅದೆಲ್ಲ ಬಿಡಿ, ಎಲ್ಲದಕ್ಕಿಂತ ಮುಖ್ಯವಾದ ಇದು ಆ ಪ್ರೀತಿ. ಅದಕ್ಕೆ ನಾನು ಚಿರಋಣಿ. ಆ್ಯಕ್ಚುಲಿ ನನಗೆ ಕೆಲವು ಟೈಮ್ ಆಶ್ಚರ್ಯ ಕೂಡ ಆಗುತ್ತೆ ನಾವು ಏನು ಮಾಡಿದ್ವಿ ಅಂತ, ಇಷ್ಟೊಂದು ಪ್ರೀತಿ ಗಳಿಸಿದೀವಲ್ಲ ಅಂತ. ಅದಕ್ಕೆ ನಾನು ಒಂದು ಪ್ರತ್ಯರ್ಪಣೆಯಾಗಿ ಏನು ಮಾಡ್ಬೋದು ಅಂತ ಯೋಚನೆ ಮಾಡಿದ್ರೆ, ಏನು ರಿಟರ್ನ್ ಗಿಫ್ಟ್ ಕೊಡ್ಬೋದು ದೀಪಾವಳಿ ದಿನ ಇವರೆಲ್ಲರಿಗೂ ಅಂದರೆ, ಒಳ್ಳೆ ಚಿತ್ರಗಳು ಮಾಡಬೇಕು ಅಷ್ಟೇ. ನಾನು ಅದೊಂದೇ ನನ್ನಿಂದ ಸಾಧ್ಯ, ಅದು ಒಂದನ್ನೇ ಅವರೆಲ್ಲರೂ ನಿರೀಕ್ಷಿಸ್ತಾರೆ ಕೂಡ. ಅವರು ಥಿಯೇಟ್ರಿಗೆ ಬಂದಾಗ, ಅವ್ರಿಗೆ ರಮೇಶ್ ಪಿಚರ್ ಬಂದಾಗ, ಅಬ್ಬ ಚೆನ್ನಾಗಿ ಟೈಮ್ ಪಾಸ್ ಆಯಿತು, ತಲೆನೋವಿಲ್ಲಪ್ಪ ಅಂತ ಅನಿಸ್ಬಿಟ್ರೆ ಸಾಕು. ಸೊ ಆ ನಿಟ್ಟಿನಲ್ಲೇ ಕೆಲಸ ಮಾಡ್ತಾ ಇದ್ದೀನಿ. ಇಷ್ಟು ವರ್ಷ ಜೊತೆಗಿದ್ದಿದ್ದೀರಿ, ಹೀಗೆ ನಮ್ಮ ಸ್ನೇಹ ಮುಂದುವರಿಸ್ಕೊಂಡು ಹೋಗ್ಲಿ. ರಮೇಶ್ ಸರ್ ಒಂಥರ ಪಿಕ್ಚರಿಂದ ಪಿಕ್ಚರ್ಗೆ ತಿನ್ಮಂತ ವರ್ಷ ವರ್ಷ ಕಳೆದಂಗೆಲ್ಲ ಅವ್ರೊಂಥರ ಡ್ಯೂಟಿ ಜಾಸ್ತಿ ಆಗ್ತಾ ಇದೆ. ಇದೇನು ಅದು ನೋಡೋರು ಕಣ್ಣಲ್ಲಿರುತ್ತೆ, ನೀವು ಅದು ಒಳ್ಳೇದಲ್ಲ. ಥ್ಯಾಂಕ್ ಯು, ಆ ಥರ ಇದ್ರೆ ಖುಷಿ. ನಾನು ಪಾಡ ನಾನು ಕೆಲಸ ಮಾಡ್ತಿದ್ದೀನಿ ಅಷ್ಟೇ, ಆ್ಯಂಡ್ ಆ ಥರ ನಿಮ್ಗೆ ಅನಿಸಿದ್ರೆ ಭಾಳ ಸಂತೋಷ. ಪಾತ್ರಗಳು ಭಿನ್ನತೆ ನಿಮ್ಮವರಿಗೆ, ಎಲ್ಲೋ ಒಂದು ಕಡೆ ರಮೇಶ್ನ ತುಂಬ ಪ್ರೀತಿ ಮಾಡುವಂಥ ಅಭಿಮಾನಿಗಳು, ಇಲ್ಲೋ ಒಂದು ಕಡೆ ದ್ವೇಷ ಮಾಡಬೇಕು. ಆ ಅಮೃತ ವರ್ಷನಲ್ಲಿ ನೋಡ್ತಾ ಇದ್ದಾರೆ ಆ ಪಾತ್ರ ತುಂಬ ಬೇಜಾರ, ರಮೇಶ್ ಇಂಥ ಪಾತ್ರ ಮಾಡೋದಂತ ನಿಮ್ಮನ್ನು ತುಂಬ ಪ್ರೀತಿ ಮಾಡಿದ್ರೆ ಎಲ್ಲ ಆ ಪಾತ್ರಕ್ಕೆ ಅಷ್ಟು ನೈಜತೆಯಿಂದ ಕರೆಕ್ಟು ಅದೇ ಹೇಗೆ ಮಾಡುತ್ತೆ ಆ ಸಿನಿಮಾ. ಇದು ಆ ಥರ ರೋಲ್ ಸಿಗೋದು ಭಾಳ ಭಾಳ ಅಪರೂಪ ಒಬ್ಬ ಹೀರೋಗೆ. ಆ್ಯಂಡ್ ಒಂದು ಪಾಯಿಂಟ್ ಆದಮೇಲೆ ನಮ್ಮ ಹತ್ರ ಬರೋ ನಮಗೇನು ಸರ್ ಕೊನೆಗೆ ನಾವು ಆಯ್ಕೆ ಮಾಡ್ಕೊಳ್ಳೋಕ್ಕಾಗುತ್ತೆ ಅಷ್ಟೇ. ಒಂದು 10 ಪಾತ್ರ ಬಂದರೆ ಇದರಲ್ಲಿ 2 ಪಾತ್ರ ನಮಗೆ ಇಷ್ಟವಾಗಿ ನಾವು ಆಯ್ಕೆ ಮಾಡ್ಕೊಳ್ತೀವಿ, ಬಟ್ ಆಯ್ಕೆ ಕೊಡೋರು ನಿರ್ದೇಶಕರು. ಸೊ ನಿರ್ದೇಶಕರ ಕೈಯಲ್ಲಿದೆ ಒಬ್ಬ ನಟನ ಬೆಳೆಸೋದು, ಅವ್ರಿಗೆ ಹೊಸ ಹೊಸ ಪಾತ್ರಗಳನ್ನ ಸೃಷ್ಟಿ ಮಾಡೋದು ಎಲ್ಲ ಅವ್ರ ಕೈಯಲ್ಲಿರುತ್ತೆ. ದಿನೇಶ್ ಬಾಬು ಆ ಟೈಮಲ್ಲಿ ಬಂದು ಈ ಕತೆ ಹೇಳಿದಾಗ ನಾನೇ ಹೇಳಿದೆ ಸರ್ ನೋಡ್ಕೊಳ್ಳಿ ಈಗ ತಾನೇ ನಮ್ಮೂರ ಬಂದರು ಅಂತ ಒಂದು ಮಾಡ್ತಾ ಇದ್ದೀನಿ, ಅನುರಾಗ ಸಂಗಮ ಮಾಡಿದ್ದೀನಿ, ಎಲ್ಲೋ ಪಕ್ಕದ ಮನೆ ಹುಡುಗ ಈ ಥರ ರೋಲ್ಸ್ ಮಾಡ್ತಾ ಇದ್ದೀನಿ, ದಿಢೀರಂತ ನನ್ನ ಕೊಲೆ ಎಲ್ಲ ಮಾಡ್ತಾ ಇದ್ದೀನಿ, ನೀವು ಕೇರ್ಫುಲ್ ಆಗಿ ನಾಳೆ ಬಾಕ್ಸ್ ಆಫೀಸ್ ಜನ ಬರದೇ ಇದ್ರೆ ಕಷ್ಟ ಅಂತ. ಇಲ್ಲ ನೀವು ಮಾಡಿ, ನಿಮಗೆ ಇಷ್ಟ ಇದೆಯಾ, ನನಗೆ ಪಾತ್ರ ಒಂದು ಇಷ್ಟ ಇದೆ, ನಾಳೆ ಜನ ಬರದೇ ಇದ್ರೆ ಬೈಬಿಡಿ ನನಗೆ ಅಂತ ಹೇಳಿದ್ದೆ ಅವ್ರಿಗೆ. ಅವರು ನಂಬಿಕೆ ಇಟ್ಟು ಮಾಡಿಸಿದ್ರು ಅದನ್ನು. ಆ್ಯಂಡ್ ಅದು ಕೂಡ ಏನಾಯ್ತು ಅಂದರೆ ತುಂಬ ಒಳ್ಳೆ ಪಾತ್ರ ಬಂದ್ಬಿಡ್ತದು. ಅವನು ಕೊಲೆ ಮಾಡಿದ್ರು ಕೂಡ 5 ಹಾಡುಗಳು ಆಡ್ತಾನೆ, 5 ಹಾಡುಗಳು ಆಡುವಂಥ ಕೊಲೆಯ ಆ ಥರ ವಿಲನ್ ಎಲ್ಲಿ ಸಿಗ್ತಾರೆ, ಯಾವ ಫಿಲ್ಮಲ್ಲೂ ವಿಲನ್ಗೆಲ್ಲ ಹಾಡಿರಲ್ಲ. ಹಾಗಾಗಿ ಅವ್ನು ವಿಲ್ಲನ್ನು ಅಲ್ಲ, ಅವ್ನು ಹೀರೋನೂ ಅಲ್ಲ, ಅಥವಾ ಒಂದು ವಿಚಿತ್ರವಾದ ಗ್ರೇ ಕ್ಯಾರೆಕ್ಟರ್ ಅಂತ ಹೇಳ್ಬೋದು. ಅದು ಕಪ್ಪು ಅಲ್ಲ, ಬಿಳಿಪು ಅಲ್ಲ, ಎಲ್ಲೋ ಮಧ್ಯದಲ್ಲಿ ಇತ್ತು. ಇವತ್ತುವರೆಗೂ ನಿಯರ್ಲಿ ಒಂದು 12 ವರ್ಷ ಇರಬೇಕಾ, ಒಂದು 11 ವರ್ಷ ಜಾಸ್ತಿ ಇರಬೇಕು ಗೊತ್ತಿಲ್ಲ. ಇವತ್ತುವರೆಗೂ ಜನ ಅಭಿಷೇಕ್ ಬರೆದ್ರು ಆ ಪಾತ್ರನ ನೆನಪಿಟ್ಕೊಂಡಿದ್ದಾರೆ ಅಂದರೆ ಅದು ಆ ಪಾತ್ರ ಪೋಷಣೆ ಮಾಡಿದಂಥ ನಮ್ಮ ಡೈರೆಕ್ಟರ್ ಕೈ ಸಲ್ಲಬೇಕು. ಆ ರೋಲ್ ನನಗೆ ಆ ಟೈಮಲ್ಲಿ ಕರೆಕ್ಟಾಗಿ ಸಿಕ್ತು ಆ್ಯಂಡ್ ಅದನ್ನು ಮಾಡಿದ ರೀತಿ ಇವತ್ತಿಗೂ ನಾನು ಹೇಳ್ತಿಲ್ಲ. ಆ ಫಿಲ್ಮ್ ಡಬ್ಬಿಂಗ್ ನನಗೆ ಒಂದು 1/2 ದಿನ ಡಬ್ಬಿಂಗ್ ಮಾಡ್ಬೋದು ಅಷ್ಟೇ, ಮಾತೇ ಇಲ್ಲ ಆ ಫಿಲ್ಮಲ್ಲಿ, ಬರೀ ಎಕ್ಸ್ಪ್ರೆಷನ್ಸು ಕಣ್ಣಲ್ಲಿರೋದು ಇದೇ ಆಗೋಗಿತ್ತು ಆ ಫಿಲ್ಮಲ್ಲಿ. ಆ್ಯಂಡ್ ಇವತ್ತವರೆಗೂ ನನಗೆ ಆ ಒಂದು ಸೀನ್ ಇದೆ, ಬಂದು ಶರತ್ ಬಾಬು ಪಾತ್ರವನ್ನು ನಾನು ಕೊಲೆ ಮಾಡಿಬಿಟ್ಟು ಮನೆಗೆ ಬರ್ತೀನಿ, ಅಲ್ಲಿ ಸುಹಾಸಿನಿ ಅವರೊಂದು ಕೇಳ್ತಾರೆ
ಆ ಮಗು ನ್ಯೂಸ್ ಕಾಯ್ತಿರ್ತಾರೆ ಅವರು. ಆ ಟೈಮಲ್ಲಿ ಮಾಡಿದಂಥ ಸೀನು ನನಗೆ ಜನರಲ್ ಹತ್ರ ಆಗೋದಿಲ್ಲ, ಬಟ್ ಆ ಸೀನ್ ಮಾಡಿದ್ಮೇಲೆ ಒಂದು 2 hours ತಲೆಯೆಲ್ಲ ಗ್ರರ್ ಅಂತ ಆಯ್ತದೆ, ಏನೋ ಒಂದು ದೊಡ್ಡ ತಲೆನೋವಿದ್ದಂಗೆ ಇತ್ತು. ಆ ಥರ ಯಾವತ್ತೂ ಆಗಿಲ್ಲ ನನಗೆ, ಆ ಸೀನ್ ಮಾಡಿದಾಗ ಮಾತ್ರ ಆಯ್ತದೆ ನನಗೆ. ಸರ್, ಇವತ್ತಿನ ಒಂದು ಪ್ರೇಮಿಗಳಿರ್ಬೋದು ಇತ್ತೀಚೆಗೆ, ಇವತ್ತಿಗೂ ಕೂಡ ಹೊಸ ಹೊಸ ಪ್ರೇಮಿಗಳು ಯಾರೇ ಬಂದ್ರು ಎಷ್ಟು ವರ್ಷ ಅವ್ರು ನೆನಪಿಡೋ ಅಂತ ಒಂದು ಹಾಡು ಕಾಯಿಸುವ ಹುಡುಗಿಯನ್ನು ಪ್ರೀತಿಸ. ಹೌದು ಹೌದು, ಖಂಡಿತವಾಗ್ಲೂ ಕಾಯಿಸುವ ಹುಡುಗಿಯನ್ನ ಪ್ರೀತಿಸ್ಬಾರ್ದು ಸರ್. ನೀವೇನು ಡೆಫಿನೆಟ್ ಆಗಿ ನನಗೆ ಪರ್ಟಿಕ್ಯುಲರ್ಲಿ ಐ ಆಮ್ ವೆರಿ ಟೈಮ್ ಕಾನ್ಶಿಯಸ್, ನನಗೆ ಪಂಕ್ಚರ್ ಆಗಿರಬೇಕು ಅಂತ ಆಸೆ ಪಡ್ತೀನಿ. ನನಗೆ 9 ಗಂಟೆ ಅಂದರೆ 9 ಗಂಟೆನೇ ಅದು, ಅದು 9:05 ಇಲ್ಲ, 8:55 ಅಲ್ಲ. ಹಾಗಾಗಿ ಇಷ್ಟು ವರ್ಷ ಅದನ್ನು ಕಾಪಾಡ್ಕೊಂಬಂದಿದ್ದೀರಿ. ಅದು ಪಟ್ಲಿ ಲವ್ವಲ್ಲಂತೂ ಕಾಯೋದು, ಬಟ್ ಲವ್ವಲ್ಲಿ ಏನು ಅಡ್ವಾಂಟೇಜ್ ಅಂದರೆ ಅದು ನಾವೆಲ್ಲ ಕ್ರಾಸ್ ಮಾಡ್ತಾರೆ ಬಂದಿರೋದು, ಅದು ಒಂದು ಕ್ಷಣ ಕಾದ್ರೂ ಅದು ಒಂದು ಯುಗ ಇದ್ದಂಗೆ ಇರುತ್ತೆ ಅಂತ ಹೇಳ್ತಾರೆ ಪ್ರೀತಿಯಲ್ಲಿ ಇದ್ದಾಗ ಕಾಯೋದು ಅನ್ನೋದು. ಬಟ್ ಈಗ ನೌ ಇಟ್ಸ್ ಬಿಕಮ್ ವೆರಿ ಫ್ಯಾಷನಬಲ್, ಅದು ಫಂಕ್ಷನ್ಸ್ಗಾಗಲಿ ಅಥವಾ ಯಾವುದೋ ಒಂದು ಸಮಾರಂಭಕ್ಕಾಗಿ ಯಾವುದೋ ಇರಲಿ, ಲೇಟಾಗಿ ಬರೋದು ಒಂಥರ ಫ್ಯಾಷನ್ ಆಗಿಬಿಟ್ಟಿದೆ, ವಿಚ್ ಐ ಥಿಂಕ್ ಇಸ್ ರಾಂಗ್. ನನಗದು ಇಷ್ಟ ಇಲ್ಲ ಪರ್ಸನಲ್ಲಾಗಿ. ಅಫ್ಕೋರ್ಸ್ ಅವರವರು ಅನಿಸಿಕೆ ಅವರವ್ರಿಗೆ. ಬ್ರಿಲಿಯಂಟ್, ಸುಧಾ ಜೊತೆ ನಾನು ಮಾಡಿದ್ದೆ ಎಲ್ಲ ಚಿತ್ರ ಆ ಟೈಮಲ್ಲಿ ಜನ ತುಂಬ ಇಷ್ಟಪಟ್ಟರು, ಅದು ಪಂಚಮವೇದ ಇರ್ಬೋದು, ಶ್ರೀಗಂಧ ಇರ್ಬೋದು, ಅರಗಣಿ ಅಂತ ಒಂದು ಚಿತ್ರ ಮಾಡಿದ್ವಿ, ತಮಿಳಲ್ಲಿ ವಸಂತಕಾಲ ಪರ್ವ ಅಂತ ಒಂದು ಫಿಲ್ಮ್ ಮಾಡಿದ್ವಿ, ಸೂಪರ್ ಡೂಪರ್ ಹಿಟ್ ಆಗಿತ್ತು. ನಾನು ಸುಧಾರಣಿ ಅವ್ರು ಮಾಡಿದ್ದು. ಸೊ ಸುಧಾ ವಾಸ್ ವೆರಿ ಯಂಗ್ ಆಗ್ತಾನೆ, ಅವರು ಸ್ಕೂಲ್ ಮುಗಿಸಿರ್ಬೇಕು ಆ ಹುಡುಗಿ ಆ ಟೈಮಲ್ಲಿ, ಆ್ಯಂಡ್ ನಾನು ಆಗ್ತಾನೆ ಸಿನಿಮಾಗೆ ಬಂದಿದ್ದೆ. ಸೊ ಆ ಮುಗ್ಧತೆ ಐ ಥಿಂಕ್ ವರ್ಕ್, ಆ ಫಿಲ್ಮಲ್ಲೆಲ್ಲ ಆ ಕಾಂಬಿನೇಷನ್ ವರ್ಕ್ ಆಗ ಕಾರಣ ಐ ಥಿಂಕ್ ಆ ಬೇಸಿಕ್ ಮುಗ್ಧತೆ ಎರಡು ಕ್ಯಾರೆಕ್ಟರ್ ಇದ್ದಿದ್ದರಿಂದ ವರ್ಕ್ ಆಯಿತು ಅನ್ಸುತ್ತೆ ದೊಡ್ಡ ರೀತಿಯಲ್ಲಿ. ಇವತ್ತೂ ನನಗೆ ಅನಿಸುತ್ತೆ ಪಂಚಮವೇದ ಕ್ಲೈಮ್ಯಾಕ್ಸ್ ಇದೆಯಲ್ಲ, ಅದನ್ನು ಮತ್ತೆ ಬೇರೆ ಯಾರೋ ಯುವಕರು ಆ ಸ್ಟೋರಿನ ಮತ್ತೆ ಮಾಡ್ಬೋದು ಅನ್ಸುತ್ತೆ.